श्रीदेवी सानिध्य विशेष कार्यक्रम के एल्लरिगू कूड़ा प्रीतिय स्वागत इवत्तु नावु निमगे दर्शन माड्ता इरुवंत क्षेत्र दोड्डनगुड्डेयल्लिरुवंत श्री चक्रपीठ सुरपूजिते श्री दुर्गा आदिशक्ति देवस्थान उडुपी जिल्लेयल्लिरुवंत अत्यंत प्रसिद्धवाद देवी देवालयगळल्लि दोड्डनगुड्डेय श्री दुर्गा आदिशक्ति देवालय कूड़ा ओंदु नवरात्रिय संभ्रमदल्लि ई देवस्थानदल्लि नवरात्रि उत्सववन्न अत्यंत ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ ಮುಖ್ಯವಾಗಿ ಸುಮಂಗಲಿಯರು ಈ ದೇವಿಯ ಕ್ಷೇತ್ರಕ್ಕೆ ಬಂದು ವರವನ್ನ ಬೇಡಿಕೊಳ್ಳುತ್ತಾರೆ ಇವತ್ತು ನಾವು ದೊಡ್ಡನಗುಟ್ಟೆಯ ಶ್ರೀ ದುರ್ಗಾ ಆದಿಶಕ್ತಿ ದೇವಸ್ಥಾನದಲ್ಲಿದ್ದೇವೆ ಪ್ರತಿದಿನವೂ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಜರುಗುತ್ತದೆ ಹಾಗಾಗಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನವರಾತ್ರಿ ಉತ್ಸವವನ್ನ ಈ ಕ್ಷೇತ್ರದಲ್ಲಿ ಹೇಗೆ ಆಚರಣೆ ಮಾಡುತ್ತಾರೆ ಎಂಬುದನ್ನ ನೋಡೋಣ ಬನ್ನಿ ಉಡುಪಿ ಜಿಲ್ಲೆ ಹಲವಾರು ಸಂಗತಿಗಳಿಗೆ ಪ್ರಸಿದ್ಧಿಯನ್ನು ಹೊಂದಿದೆ ಅದರಲ್ಲೂ ಉಡುಪಿ ಜಿಲ್ಲೆಯನ್ನು ದೇವಾಲಯಗಳ ನಾಡು ಎಂದು ಕರೆಯುತ್ತಾರೆ ಇತಿಹಾಸ ಪ್ರಸಿದ್ಧ ಮಹಿಮೆಯುಳ್ಳ ಪೌರಾಣಿಕ ಹಿನ್ನೆಲೆಯುಳ್ಳ ಅನೇಕ ದೇವಾಲಯಗಳು ಉಡುಪಿ ಜಿಲ್ಲೆಯಲ್ಲಿ ಇವೆ ರಜಾದಿನಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಕುಟುಂಬದವರ ಜೊತೆ ಸ್ನೇಹಿತರ ಜೊತೆ ದೇವಾಲಯ ದರ್ಶನಕ್ಕೆ ಆಗಮಿಸುವವರು ಅನೇಕರಿದ್ದಾರೆ ಇನ್ನು ನವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ದೇವಿ ದೇಗುಲಗಳು ವಿಶೇಷವಾಗಿ ಕಂಗೊಳಿಸುತ್ತಿರುತ್ತದೆ ನವರಾತ್ರಿ ದುರ್ಗೆಯ ವಿವಿಧ ರೂಪಗಳನ್ನು ಆರಾಧಿಸುವಂತಹ ಪರ್ವಕಾಲ ದೇವಾಲಯಗಳ ಬೀಡೆಂದೇ ಹೆಸರುವಾಸಿಯಾಗಿರುವ ಉಡುಪಿ ಜಿಲ್ಲೆಯಲ್ಲಿ ಅನೇಕ ದೇವಿ ದೇವಾಲಯಗಳು ಇವೆ ಅದರಲ್ಲಿ ಇವತ್ತು ನಾವು ನಿಮಗೆ ಹೇಳಲು ಹೊರಟಿರುವುದು ಅತ್ಯಂತ ಪ್ರಸಿದ್ಧಿ ಹೊಂದಿರುವ ದೇವಸ್ಥಾನಗಳಲ್ಲಿ ಒಂದಾಗಿರುವ ದೊಡ್ಡನಗುಡ್ಡೆ ಶ್ರೀ ಚಕ್ರಪೀಠ ಸುರಪೂಜಿತೆ ಶ್ರೀ ದುರ್ಗಾ ಆದಿಶಕ್ತಿ ಕ್ಷೇತ್ರ ಹಸಿರನ್ನು ಹೊತ್ತ ಪ್ರದೇಶದಲ್ಲಿ ನೆಲೆಸಿರುವ ಶ್ರೀ ದುರ್ಗಾ ಆದಿಶಕ್ತಿಯ ಶಕ್ತಿ ಅಪಾರ ಈ ಸನ್ನಿಧಿಗೆ ಆಗಮಿಸುವ ಭಕ್ತರು ಪೂಜೆ ವಿಶೇಷ ಪೂಜೆಗಳನ್ನು ನೀಡಿ ದೇವಿಯಲ್ಲಿ ತಮ್ಮ ಇಷ್ಟಾರ್ಥಗಳಿಗಾಗಿ ಪ್ರಾರ್ಥಿಸುತ್ತಾರೆ ಇಂತಹ ಪುಣ್ಯ ಕ್ಷೇತ್ರದ ಹಿನ್ನೆಲೆಯೇ ಒಂದು ರೋಚಕ ಜನಸಂಚಾರವಿಲ್ಲದ ಬಂಜರು ಭೂಮಿಯಲ್ಲಿ ಪವಾಡ ಸದೃಶ್ಯವಾದ ಈ ದೇವಾಲಯಕ್ಕೂ ಮುನ್ನ ಇಲ್ಲೊಂದು ವಿದ್ಯಾಲಯವನ್ನು ನಿರ್ಮಿಸಬೇಕೆಂದು ಶ್ರೀ ರಮಾನಂದ ಗುರೂಜಿಯವರು ಮುಂದಾದರಂತೆ ಶಾಲೆಯ ನಿರ್ಮಾಣ ಕಾಮಗಾರಿ ಭರದಿಂದ ಸಾಗುತ್ತಿರುವಾಗ ಹಲವು ಅಲೌಕಿಕ ಘಟನೆಗಳು ನಡೆಯಿತಂತೆ ಒಂದು ದಿವಸ ಗಾಢ ನಿದ್ರೆಯಲ್ಲಿದ್ದ ಕಟ್ಟಡ ಕಾಮಗಾರಿಯ ಕಾವಲುಗಾರನಿಗೆ ಬಾಗಿಲು ಬಡಿದ ಸದ್ದು ಕೇಳಿ ಎಚ್ಚರಗೊಂಡನು ತನ್ನ ಎದುರಲ್ಲಿ ಅಷ್ಟಭುಜಾಧಾರಿ ಶ್ವೇತ ವಸ್ತ್ರಧಾರಿಣಿ ಸರ್ವಾಲಂಕಾರ ಭೂಷಿತೆಯಾಗಿರುವ ದೇವಿಯ ರೂಪವನ್ನು ಕಂಡು ಮೂಕ ವಿಸ್ಮಿತನಾಗುತ್ತಾನೆ ಸರ್ವ ಅಲಂಕಾರ ಭೂಷಿತೆಯಾಗಿರುವ ದೇವಿ ರೂಪಧಾರಿಣಿ ಕಾವಲುಗಾರನಿಗೆ ಈ ಸ್ಥಳ ನನಗೆ ಸೇರಿದ್ದು ಒಂದು ವೇಳೆ ಇಲ್ಲಿ ನನಗೆ ನೆಲೆ ಕಲ್ಪಿಸದಿದ್ದರೆ ಯಾರಿಗೂ ನೆಲೆ ನಿಲ್ಲಲು ಬಿಡುವುದಿಲ್ಲ ಎಂದು ಎಚ್ಚರಿಸಿ ಕಣ್ಮರೆಯಾಗುತ್ತಾಳಂತೆ ಈ ಘಟನೆಯಿಂದ ಭಯಗೊಂಡ ಕಾವಲುಗಾರನು ಮರು ದಿವಸ ಬೆಳಗ್ಗೆ ರಾತ್ರಿ ನಡೆದ ಘಟನೆಯನ್ನು ಶಾಲೆಯ ಸಂಯೋಜಕರಲ್ಲಿ ವಿವರಿಸುತ್ತಾನೆ ಕಾವಲುಗಾರನ ಮಾತನ್ನು ಕೇಳಿದ ಸಂಯೋಜಕರು ತಮಾಷೆ ಮಾಡುತ್ತಾರಂತೆ ಅದೇ ದಿನ ರಾತ್ರಿ ಶಾಲೆಯ ಸಂಯೋಜಕರ ಕನಸಿನಲ್ಲಿ ಕಾವಲುಗಾರ ಕಂಡ ಅದೇ ದೇವಿಯು ಉಗ್ರ ರೂಪಿಯಾಗಿ ಕಾಣಿಸಿಕೊಂಡಳಂತೆ ಭಯಗೊಂಡ ಶಾಲೆಯ ಸಂಯೋಜಕರು ಬೆಳಗ್ಗೆ ಶ್ರೀ ರಮಾನಂದ ಗುರೂಜಿಯವರ ಬಳಿ ಹೋಗಿ ತನಗೆ ಬಿದ್ದ ಕನಸನ್ನು ವಿವರಿಸುತ್ತಾರಂತೆ ಇವೆರಡು ಘಟನೆಯನ್ನು ಮನಗಂಡ ಗುರೂಜಿಯವರು ಇದೊಂದು ಅಲೌಕಿಕ ದೈವಿಕ ಸಮಸ್ಯೆ ಎಂಬ ತೀರ್ಮಾನಕ್ಕೆ ಬಂದರಂತೆ ನಂತರ ದೇವಿಯು ಶ್ರೀ ರಮಾನಂದ ಗುರೂಜಿಯವರ ಕನಸಿನಲ್ಲಿ ಬಂದು ಮಾರ್ಗವನ್ನು ಸೂಚಿಸಿದಂತೆಯೇ ಶಾಲೆಯ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಶ್ರೀ ದುರ್ಗಾ ಆದಿಶಕ್ತಿ ದೇವಸ್ಥಾನವನ್ನು ನಿರ್ಮಿಸಿದರು ಶರನ್ನವರಾತ್ರಿಯ ಈ ಮೂರನೇ ದಿನವಂತೂ ಈ ಕ್ಷೇತ್ರದಲ್ಲಿ ವಿಸ್ಮಯವೇ ಒಂದು ನಡೆದಿದೆ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ ನೀವು ಬೇಕಿದ್ದರೆ ಯಾವ ಒಂದು ನೃತ್ಯಾರ್ಥಿಗಳನ್ನು ಕಲಾವಿದರನ್ನು ಅಥವಾ ಭಕ್ತರನ್ನು ಇಲ್ಲಿ ಬಂದಾಗ ನೀವು ಅವರಲ್ಲಿ ಕೇಳಬಹುದು ಈ ತಾಯಿ ಎಲ್ಲರನ್ನೂ ಅನುಗ್ರಹಿಸಿದ್ದಾಳೆ ಎಲ್ಲರ ಸಾತ್ವಿಕ ಕಾಮನೆಗಳನ್ನು ಈಡೇರಿಸಿದ್ದಾಳೆ ಅದಕ್ಕೆ ಇದು ಪ್ರತಿಷ್ಠಾಪನೆಗೊಂಡಂಥ ಅಲ್ಪ ಅವಧಿಯಲ್ಲಿ ಇದು ಕಾರಣಿಕ ಕ್ಷೇತ್ರವಾಗಿ ಮೂಡಿಬಂದಿದೆ ಈ ಶರನ್ನವರಾತ್ರಿ ಪ್ರಥಮ ದಿನದಿಂದಲೂ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಕ್ಷೇತ್ರವನ್ನು ಸಂದರ್ಶಿಸುತ್ತಾ ಇದ್ದಾರೆ ಮೂರನೇ ದಿನ ಇಲ್ಲಿ ಒಂದು ಗಂಧರ್ವ ಲೋಕದೇ ದರೆಗಿಳಿದು ಬಂದಿದೆಯೋ ಅನ್ನುವ ರೀತಿಯಲ್ಲಿ ನೃತ್ಯಾರ್ಥಿಗಳು ನಲಿದಾಡಿದ್ದಾರೆ ಈ ಕ್ಷೇತ್ರದಲ್ಲಿ
ಅಂದೇ ರಮಾನಂದ ಗುರೂಜಿಯವರ ಒಂದು ಮಾರ್ಗದರ್ಶನದೊಂದಿಗೆ ಹಿರಿಯ ಪತ್ರಕರ್ತರಾದಂಥ ರಮೇಶ್ ಸುರ್ವಿ ಅವರು ಹಿರಿಯ ಚಲನಚಿತ್ರ ನಿರ್ದೇಶಕರು ಕೂಡ ಅವರ ಕೊಪ್ಪಳದಲ್ಲಿ ಭವ್ಯವಾದ ಒಂದು ನಾಗಚೌಡೇಶ್ವರಿಯ ದೇವಸ್ಥಾನವನ್ನು ಕೂಡ ಅವರು ರಮಾನಂದ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಪ್ರತಿಷ್ಠಾಪಿಸಿ ದೇವಾಲಯದ ನಿರ್ಮಾಣವನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಕೃತಜ್ಞತಾಪೂರ್ವಕವಾಗಿ ನಮ್ಮ ಈ ಕ್ಷೇತ್ರದ ಸಮಗ್ರ ಚಿತ್ರಣವನ್ನು ಒಂದು ಬಿಂಬಿಸುವಂಥ ಒಂದು ಕೈಪಿಡಿಯನ್ನು ಕೂಡ ಅವತ್ತೇ ಈ ಕ್ಷೇತ್ರಕ್ಕೆ ಕಳಿಸಿಕೊಟ್ಟಿದ್ದಾರೆ. ನೃತ್ಯ ಅವತ್ತೇ ಇಲ್ಲಿ ದಾಖಲೆಯ ರೀತಿಯಲ್ಲಿ ನೃತ್ಯಾರ್ಥಿಗಳು ಈ ಕ್ಷೇತ್ರದಲ್ಲಿ ನೃತ್ಯ ಸೇವೆಯನ್ನು ನೀಡಿದ್ದಾರೆ. ಆ ನೃತ್ಯಾರ್ಥಿಗಳ ಕೈಯಿಂದಲೇ ಆ ಕೈಪಿಡಿಯನ್ನು ನಾವು ಲೋಕಾರ್ಪಣೆಗೊಳಿಸಿದ್ದೇವೆ. ಅದು ಗತಕಾಲದ ಕ್ಷೇತ್ರ ಒಂದು ಇತಿಹಾಸಕ್ಕೆ ತುಂಬ ಪೂರಕವಾಗಿದೆ. ಯಾಕೆ ಹೇಳಿದರೆ ದುರ್ಗಾದಿಶಕ್ತಿಯ ಮಹಿಮೆಯನ್ನು ನೃತ್ಯಾರ್ಥಿಗಳು ಲೋಕಾರ್ಪಣೆಗೊಳಿಸಿದ್ರು ಹೇಳಿದರೆ ಇಲ್ಲಿ ಪ್ರಧಾನ ಆರಾಧಕಿ ದುರ್ಗಾದಿಶಕ್ತಿ ದೇವಿ, ಆಕೆಯ ಪ್ರಥಮ ಆರಾಧಕಿ ನಾಟ್ಯರಾಣಿ ಗಂಧರ್ವ ಕನ್ಯೆ. ಹಾಗಾಗಿ ಆ ನೃತ್ಯಾರ್ಥಿಗಳಲ್ಲೇ ನಾವು ಆ ಗಂಧರ್ವಯ ಕನ್ಯೆಯನ್ನು ಕಾಣ್ತೇವೆ. ಅವಳ ಆತ್ಮ ಸಂತೃಪ್ತಿಗೆ ದುರ್ಗಾದಿಶಕ್ತಿ ದೇವಿಯ ವಿಶೇಷ ಅನುಗ್ರಹಕ್ಕೆ ಇಲ್ಲಿ ನಿರಂತರವಾದಂತಹ ಕಲಾ ಸೇವೆ ನಡೀತಾ ಇದೆ. ಅಷ್ಟು ಮಾತ್ರವಲ್ಲ, ಈ ಕ್ಷೇತ್ರ ರಚನೆಯಾದಂದಿನಿಂದಲೂ ಕೂಡ ಅನ್ನದಾನ ಎಲ್ಲಿಯೂ ಕೇಳಿ ಆದಿಶಕ್ತಿ ಕ್ಷೇತ್ರ ಅನ್ನದಾನಕ್ಕೆ ಅತಿ ಉತ್ತಮವಾದ ಹೆಸರು ಪಡ್ಕೊಂಡಿದೆ. ಇಲ್ಲಿ ತುದಿ ಬಾಳೆ ಎಲೆಯಲ್ಲಿ ವಿಧ ವಿಧದ ಭಕ್ಷ್ಯ ಭೋಜ್ಯಗಳೊಂದಿಗೆ ಶಿಸ್ತುಬದ್ಧವಾಗಿ ರುಚಿಕಟ್ಟಾಗಿ ಅನ್ನ ಪ್ರಸಾದವನ್ನು ಭಕ್ತರಿಗೆ ವಿತರಿಸ್ತಾ ಇದ್ದೇವೆ. ಇಲ್ಲಿ ಎಷ್ಟು ಮಾತ್ರಕ್ಕೂ ಬಫೆ ಪದ್ಧತಿಯನ್ನು ನಾವು ಇವತ್ತಿನ ದಿನದವರೆಗೂ ಅಳವಡಿಸಿಕೊಂಡಿಲ್ಲ. ವಿಜಯದಶಮಿಯ ಪರ್ವಕಾಲದಲ್ಲಿ ಕಳೆದ ಬಾರಿ 7,000 ಭಕ್ತರು ಬಂದರೂ ಕೂಡ ಏಕಕಾಲದಲ್ಲಿ 5 ಕಡೆ ಅನ್ನಛತ್ರವನ್ನು ನಿರ್ಮಿಸಿ ಎಲ್ಲರಿಗೂ ಕೂಡ ಬಡಿಸಿಯೇ ಅನ್ನಪ್ರಸಾದವನ್ನು ನಾವು ನೀಡಿದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಿದೆ. ಯಾಕಂಥೇಳಿದರೆ ಇದು ತಾಯಿಯ ಆಜ್ಞೆ. ಯಾವಾಗ ಅವಳು ಮುಂದೆ ನಿಂತು ಎಲ್ಲ ಕೆಲಸವನ್ನು ಮಾಡುವಂಥ ಆಜ್ಞೆ ಕೊಟ್ಟಾಗ ಅವಳ ಆಜ್ಞೆಯ ಪ್ರಕಾರ ನಾವು ಮುಂದುವರಿತೇವೋ ಹಾಗೆ ಎಲ್ಲ ಕೆಲಸಗಳು ಕೂಡ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸರಾಗವಾಗಿ ಸಾಂಗವಾಗಿ ಇಲ್ಲಿ ನೆರವೇರ್ತಾ ಇದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ ಭಕ್ತರುಗಳೇ, ಈ ಕ್ಷೇತ್ರದಲ್ಲಿ ಅಪರೂಪದ ಸನ್ನಿಧಾನ ಒಂದು ಪ್ರತಿಷ್ಠಾಪನೆಯನ್ನು ಕಂಡಿದೆ. ಕುಬೇರ ಚಿತ್ರಲೇಖ ಸಹಿತವಾದಂತಹ ಮಹಾಲಕ್ಷ್ಮಿಯ ಸನ್ನಿಧಾನ ನೀವಿಲ್ಲಿ ನೋಡಿರಬಹುದು. ಮಹಾಲಕ್ಷ್ಮಿಯ ಸನ್ನಿಧಾನ ಎಲ್ಲ ಕಡೆ ಸಾಮಾನ್ಯವಾಗಿ ಇರ್ತದೆ, ಆದರೆ ಈ ಸನ್ನಿಧಾನ ಭಾರತದಲ್ಲಿಯೇ ದ್ವಿತೀಯವೆನಿಸಿ ಕರ್ನಾಟಕದಲ್ಲಿಯೇ ಪ್ರಥಮವೆನಿಸಿದಂತಹ ಏಕಶಿಲೆಯಲ್ಲೇ ಕೆತ್ತಲಾದಂತಹ ಕುಬೇರ ಚಿತ್ರಲೇಖ ಸಹಿತವಾದ ಮಹಾಲಕ್ಷ್ಮಿಯ ಸನ್ನಿಧಾನ ದುರ್ಗಾದಿಶಕ್ತಿ ಕ್ಷೇತ್ರದಲ್ಲಿ ಮೇಳೈಸಿವೆ. ಈ ಸನ್ನಿಧಾನದ ಆರಾಧನೆಯಿಂದ ಏನಪ್ಪ ಪ್ರಯೋಜನ ಅಂತ ನೀವು ಕೇಳಿದರೆ, ಈ ಕುಬೇರ ಸರ್ವ ಸಂಪತ್ತನ್ನು ಒಳಗೊಂಡಂಥ ರೀತಿಯಲ್ಲೇ ಆತನ ಒಂದು ಶಿಲೆಯನ್ನು ಕೆತ್ತಿ ಬಿಂಬವನ್ನು ಪ್ರತಿಷ್ಠಾಪಿಸಲಾಗಿದೆ. ಅಲಕ್ಷ್ಮೀ ದೋಷ ದಾರಿದ್ರ್ಯ ನಾಶವಾಗಿ ಈ ಸನ್ನಿಧಾನದ ಆರಾಧನೆಯಿಂದ ಅಲಕ್ಷ್ಮೀ ದೋಷ ನಾಶವಾಗಿ ದಾರಿದ್ರ್ಯ ಕಳೆದು ಸುಖ ಸಂಪತ್ತು ಪ್ರಾಪ್ತಿಯಾಗಲಿದೆ ಎಂದು ಪ್ರತೀತಿ ಇರುವ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಕುಬೇರ ಲಕ್ಷ್ಮೀ ಸಹಸ್ರ ಅರ್ಚನೆ ಸೇವೆ ನಿತ್ಯ ನಿರಂತರವಾಗಿ ಭಕ್ತರಿಂದ ಪ್ರಾಯಶ್ಚಿತ್ತಪೂರ್ವಕವಾಗಿ ಈ ಕ್ಷೇತ್ರದಲ್ಲಿ ನೆರವೇರ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಕ್ಷೇತ್ರದ ಉತ್ತರ ಭಾಗದಲ್ಲಿ ಇರುವ ನಾಗಾಲಯದಲ್ಲಿ ಗತಕಾಲದಲ್ಲಿ ಈ ಸರ್ವಶಕ್ತಿಗಳ ಪ್ರತಿಷ್ಠಾಪನೆಗೆ ಕಾರಣೀಭೂತರಾದಂತಹ ಋಷಿ ಮುನಿ ಶ್ರೇಷ್ಠರೆನಿಸಿದಂತಹ ಕಪಿಲ ಮಹರ್ಷಿಗಳಿಗೂ ಕೂಡ ಸನ್ನಿಧಾನವನ್ನು ಪ್ರತಿಷ್ಠಾಪನೆ ಆಗಿದೆ. ಆ ಕಪಿಲ ಮಹರ್ಷಿಗಳ ಒಂದು ದರ್ಶನದಿಂದ ಜನ್ಮ ಜನ್ಮಾಂತರದಿಂದ ಬಂದಂತಹ ಗುರು ಶಾಪ ಪ್ರಕೋಪ ದೋಷಗಳು ನಶಿಸಿ ಉತ್ತಮವಾದಂತಹ ಒಂದು ಸದ್ವಿದ್ಯೆ ಸತ್ ಜ್ಞಾನ ಪ್ರಾಪ್ತಿಯಾಗಲಿದೆ ಎಂದು ಪ್ರತೀತಿ ಇರುವ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಭಕ್ತರುಗಳಿಂದ ನಿತ್ಯ ನಿರಂತರ ಗುರು ಪೂಜೆ ಕೂಡ ನಿರಂತರವಾಗಿ ಇದೆ. ಅಪರೂಪದ ಯಜ್ಞಯಾಗಾದಿಗಳಿಗೆ ಅತಿ ಹೆಸರುವಾಸಿಯಾಗಿದೆ ಈ ದುರ್ಗಾದಿಶಕ್ತಿ ಕ್ಷೇತ್ರ. ಈ ಶರನ್ನವರಾತ್ರಿ ಮಹೋತ್ಸವದ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇವತಾ ಕಾರ್ಯಗಳು, ದಿನಂಪ್ರತಿ ಜೋಡಿ ಚಂಡಿಕಾಯಾಗ, ಸಂಜೆ ರಂಗಪೂಜೆ ಸಹಿತ ಕಲ್ಪೋಕ್ತ ಪೂಜೆ, ದುರ್ಗಾ ನಮಸ್ಕಾರ ಪೂಜೆ, ಲಲಿತ ಪಂಚಮಿಯ ಪರ್ವಕಾಲದಲ್ಲಿ ಎರಡೆರಡು ಲಲಿತ ಸಹಸ್ರ ಕದಳಿಯಾಗ, ಹಾಗೂ ವಿಜಯದಶಮಿಯ ಪರ್ವಕಾಲದಲ್ಲಿ ಪಂಚಮಹಾ ಚಂಡಿಕಾಯಾಗ, ಅಂದರೆ 4 ಯಾಗಗಳು ಭಕ್ತರ ರೂಪದಲ್ಲಿ ಸಮರ್ಪಿತವಾದರೆ 5ನೇ ಯಾಗ ಕ್ಷೇತ್ರದ ವತಿಯಿಂದ ಸಾಮೂಹಿಕವಾಗಿ ನೆರವೇರಲಿಕ್ಕುಂಟು. ಆ ವಿಜಯದಶಮಿಯ ಪರ್ವಕಾಲದಲ್ಲಿ ಒಂದು ಪೂರ್ಣಾಹುತಿ ನೆರವೇರ್ತದೆ, ಅದನ್ನು ಭಕ್ತರು ಖಂಡಿತವಾಗಿಯೂ ಕಣ್ತುಂಬಿಸಿಕೊಂಡಲ್ಲಿ ಖಂಡಿತವಾಗಿಯೂ ಕೃತಾರ್ಥರಾಗ್ತೀರಾ. ಯಾಕಂಥೇಳಿದರೆ ಭಕ್ತರಿಂದ ಬಂದಂತಹ ದ್ರವ್ಯಗಳು, ಅಸಂಖ್ಯಾತ ದ್ರವ್ಯಗಳು ಇಲ್ಲಿ ಬರ್ತವೆ. ಆ ದ್ರವ್ಯಗಳನ್ನೆಲ್ಲವನ್ನೂ ಕೂಡ ನಾವು ಪೂರ್ಣಾಹುತಿಯಲ್ಲಿ ಸಮರ್ಪಿಸಲಿಕ್ಕಿದ್ದೇವೆ. ಗತಕಾಲದಲ್ಲಿ ಈ ಕ್ಷೇತ್ರ ಪರಂಪರೆ ಹೇಗೆ ಇತ್ತು ಎನ್ನುವುದಕ್ಕೆ ಆ ಒಂದು ಪೂರ್ಣಾಹುತಿಯನ್ನು ಕಣ್ಣಾರೆ ಕಂಡವರು ಅದೇ ಸಾಕ್ಷಿ
ಅಂಥೇಳಿ ನಾವು ಹೇಳ್ಬೋದು. ಅಂದು ಸಂಜೆ ಆರಾಧನಾ ರಂಗಪೂಜೆ ಮಹೋತ್ಸವ ಬಲಿ ಉತ್ಸವ ವಸಂತ ಪೂಜೆಯೊಂದಿಗೆ ನಿರಂತರ 10 ದಿನಗಳ ಕಾಲ ದೇವತಾರಾಧನೆ ಕಲಾರಾಧನೆ ಸಮಾರಾಧನೆ ಈ 3 ಆರಾಧನೆಗಳ ಸಂಗಮದೊಂದಿಗೆ ಈ ದುರ್ಗಾ ಆದಿಶಕ್ತಿ ಕ್ಷೇತ್ರದಲ್ಲಿ ಉತ್ಸವ ಮಹೋತ್ಸವವಾಗಿ ಸಂಪನ್ನಗೊಳ್ಳಿಕ್ಕಿದೆ. ಎಲ್ಲರಿಗೂ ಕೂಡ ಈ ಯಾರು ಎಲ್ಲ ಈ ಚಾನೆಲನ್ನು ನೋಡ್ತಾ ಇದ್ದೀರಾ ನಿಮಗೆಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕವಾಗಿ ನಮ್ಮ ಕ್ಷೇತ್ರಕ್ಕೆ ನಿಮ್ಮನ್ನು ಆಹ್ವಾನಿಸ್ತಿದ್ದೇನೆ. ಬನ್ನಿ, ದುರ್ಗಾ ಆದಿಶಕ್ತಿಯ ಅನುಗ್ರಹಕ್ಕೆ ನೀವೆಲ್ಲರೂ ಕೂಡ ಪಾತ್ರರಾಗಿ. ಈ ದೇವಸ್ಥಾನದಲ್ಲಿ ಗಣಪತಿ, ಸುಬ್ರಹ್ಮಣ್ಯ, ಆಂಜನೇಯ ದೇವರು ಹಾಗೂ ವಿಶೇಷವಾಗಿ ನಾಟ್ಯರಾಣಿ ಗಂಧರ್ವ ಕನ್ನಿಕೆ ಗುಡಿಯನ್ನು ಕೂಡ ನಿರ್ಮಿಸಲಾಗಿದೆ. ಶ್ರೀ ರಮಾನಂದ ಗುರುಜಿಗೆ ಶ್ರೀ ಆದಿಶಕ್ತಿ ದೇವಿಯು ನೀಡಿದ ಪ್ರೇರಣೆಯಂತೆ ಈ ದೇವಸ್ಥಾನದಲ್ಲಿ ಶ್ರೀ ಆದಿಶಕ್ತಿ ದೇವಿಗೆ ಅಭಿಮುಖವಾಗಿ ನಾಟ್ಯರಾಣಿ ಗಂಧರ್ವ ಕನ್ನಿಕೆ ಗುಡಿಯನ್ನು ನಿರ್ಮಿಸಲಾಗಿದೆ. ಇದಕ್ಕೆ ಕಾರಣ ಶ್ರೀ ದೇವಿಯ ಸನ್ನಿಧಿ ಮೊದಲಿಗೆ ನಾಟ್ಯರಾಣಿ ಗಂಧರ್ವ ಕನ್ಯೆಯಿಂದ ಪ್ರತಿಷ್ಠಾಪನೆಗೊಂಡಿದ್ದೆಂಬ ಪ್ರತೀತಿ ಇದೆ. ಆದ್ದರಿಂದಲೇ ಆಕೆಯ ಮೊದಲ ಆರಾಧಕಿಯಾದ ನಾಟ್ಯರಾಣಿ ಗಂಧರ್ವ ಗುಡಿಗೆ ಅಭಿಮುಖವಾಗಿ ಶ್ರೀ ಆದಿಶಕ್ತಿ ದೇವಿ ಗುಡಿಯನ್ನು ನಿರ್ಮಿಸಲಾಗಿದೆ. ಈ ಹಿನ್ನೆಲೆಯಿಂದಲೇ ಪ್ರತಿ ನವರಾತ್ರಿಯಂದು ಮಾತ್ರವಲ್ಲದೆ ಇತರ ದಿನಗಳಲ್ಲೂ ಶ್ರೀ ಆದಿಶಕ್ತಿ ದೇವಿ ಗುಡಿಗೆ ಅಭಿಮುಖವಾಗಿ ಭರತನಾಟ್ಯ ಹಾಗೂ ಇತರ ಧಾರ್ಮಿಕ ನೃತ್ಯವನ್ನು ಪ್ರದರ್ಶಿಸಲಾಗುತ್ತದೆ. ನಾಟ್ಯ ಕಲಾವಿದೆಯರು ಶ್ರೀದೇವಿಯ ಸಾನ್ನಿಧ್ಯದಲ್ಲಿ ಶ್ರೀ ಆದಿಶಕ್ತಿ ದೇವಿಗೆ ಅಭಿಮುಖವಾಗಿ ನಾಟ್ಯವನ್ನು ಮಾಡುತ್ತಾರೆ ಹಾಗೂ ತಮ್ಮ ಗೆಜ್ಜೆಯನ್ನು ನಾಟ್ಯದೇವಿಗೆ ಅರ್ಪಿಸಿ ಕಲಾಕ್ಷೇತ್ರದಲ್ಲಿ ಯಶಸ್ಸು ಪಡೆಯುವಂತಾಗುತ್ತಾರೆ. ನಾನು ಈಗ ದೇವಸ್ಥಾನಕ್ಕೆ ಸುರಿಯದ ಬರುವ ಬಾಳೆ ಒಳ್ಳೆ ಕಾಣ್ತದೆ. ಆದ್ದರಿಂದ ಸರ್ವ ಭಕ್ತಿ ಅವರಿಗೆ ಪರಿಪೂರ್ಣವಾಗಿ ದೇವರ ಶಕ್ತಿ ನೀಡಬೇಕಾಗಿ ನಾನು ಅಪೇಕ್ಷಿಸ್ತೇನೆ. ನಾನು ಉಡುಪಿಯಿಂದ, ನನ್ನ ಮಹಾರಾಷ್ಟ್ರದಲ್ಲಿದ್ದದ್ದು, ಔರಂಗಾಬಾದಿಂದ ಬಂದಿದ್ದು ಉಡುಪಿಯಲ್ಲಿ ಈಗ ಸದ್ಯ ಇರೋದು ನಾನು. ಆದ ಕಾರಣ ನಾನು ನನಗೆ ಖುಷಿಯಾಗಿದೆ, ನೋಡಿದ ವಾತಾವರಣ ನೋಡಿಯಲ್ಲ, ಅದು ಬಟ್ ತುಂಬ ಸಂತೋಷ ಆಗಿದೆ. ಕಲಾಕ್ಷೇತ್ರದಲ್ಲಿ ತೊಡಗಿದವರು ಶ್ರೀ ದುರ್ಗಾ ಆದಿಶಕ್ತಿ ದೇವಿಗೆ ಕಲಾ ಕಾಣಿಕೆಯನ್ನು ನೀಡುವುದು ರೂಢಿಯಲ್ಲಿದೆ. ಇದು ಈ ಕ್ಷೇತ್ರದ ವಿಶೇಷತೆಗಳಲ್ಲಿ ಒಂದು. ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾದ ಮೇರು ಶ್ರೀ ಚಕ್ರ ಶ್ರೀ ದುರ್ಗಾ ಆದಿಶಕ್ತಿ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಈ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಚಕ್ರ ಪ್ರತಿಷ್ಠಾಪನೆಯಾದ ನಂತರ ಶ್ರೀ ದುರ್ಗಾ ಆದಿಶಕ್ತಿ ಕ್ಷೇತ್ರ ಈಗ ಶ್ರೀ ಚಕ್ರ ಸುರಪೂಜಿತೆಯಾಗಿದ್ದಾಳೆ. ವೀಕ್ಷಕರ, ಈಗ ನಮ್ಮ ಜೊತೆ ಒಂದು ಮಹಿಳೆಯರ ಗುಂಪು ಇದೆ, ಮಂಗಳೂರಿನಿಂದ ಬಂದಿದ್ದಾರಂತೆ ಇವತ್ತು ಇವರು. ಸೊ ದೊಡ್ಡನಗುಡ್ಡೆಗೆ ಬಂದಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಮೇಡಮ್. ನಮಸ್ತೆ. ನನ್ನ ಹೆಸರು ಸರಿತಾ ಅಂತ. ನಾವು 7 ಮಂದಿ ಒಂದು ಉಡುಪಿಗೆ ಬಂದಿದ್ದೆವು. ಅಂದರೆ ಪ್ರತಿ ವರ್ಷ ನಾವು ನವರಾತ್ರಿಗೆ ಒಂದು ದಿವಸ ಒಂಬತ್ತು ದೇವಿಯ ದೇವರ ದರ್ಶನ ಮಾಡೋದು ವಾಡಿಕೆ. ಹಾಗೆ 3 ವರ್ಷ ಇದು ನಮ್ಮದು 3ನೇ ವರ್ಷ. ಎಲ್ಲ ಈ ಇಲ್ಲಿಯ ಹತ್ತಿರದ ಎಲ್ಲ ದೇವಸ್ಥಾನಗಳನ್ನು ನಾವು ದೇವಿ ದೇವಸ್ಥಾನಗಳನ್ನು ನಾವು ವಿಸಿಟ್ ಮಾಡ್ತೇವೆ. ಹಾಗೆ ನಮ್ಮ ಮಂಗಳೂರು ದಸರಾ ಸಹ ಕೂಡ ಫೇಮಸ್ ಉಂಟು. ನಾವು ಕುದ್ರೋಳಿ ದೇವಸ್ಥಾನದ ಪರಿಸರದಲ್ಲಿ ಇರುವವರು. ದಿನಕ್ಕೊಂದು ನಮ್ಮದು ವಾಡಿಕೆ, ದಿನಕ್ಕೊಂದು ಒಂದೊಂದು ಮಂಗಳೂರಿನ ದೇವಸ್ಥಾನ ಸಹ ವಿಸಿಟ್ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಕಡಿಯಾಳಿ ಮತ್ತು ಇಂದ್ರಾಳಿಗೆ ಹೋಗಿ ಇಲ್ಲಿ ಬರ್ತಾ ಇದ್ದೇವೆ. ನಾವು ಪೇಪರಲ್ಲಿ ಗುರುಜಿಯ ಬಗ್ಗೆ ಓದಿ ತಿಳ್ಕೊಂಡಿದ್ದೇವೆ, ಆದರೆ ದೇವಸ್ಥಾನ ನೋಡಿದ್ದು ಇವತ್ತೇ. ವೀಕ್ಷಕರೇ, ಇವರು ಮಂಗಳೂರಿನಿಂದ ಬಂದಿದ್ದು ಅಂತ ಹೇಳಿದ್ರು. ಮಂಗಳೂರಲ್ಲಿ ದಸರಾ ತುಂಬಾ ಫೇಮಸ್. ಸೊ ಅದರಲ್ಲೂ ಕೂಡ ಇವರು ಉಡುಪಿಯಲ್ಲಿರುವಂತಹ ಕೆಲವು ದೇವಿ ದೇವಾಲಯಗಳಿಗೆ ದರ್ಶನವನ್ನು ನೀಡ್ತಾ ಇದ್ದಾರೆ. ಸೊ ಅದರಲ್ಲಿ ಇವತ್ತು ದೊಡ್ಡನಗುಡ್ಡೆಗೆ ಬಂದಿದ್ದಾರೆ ಮೇಡಮ್. ಅವ್ರು ಹೇಳ್ತಾ ಇದ್ರು ಫಸ್ಟ್ ಟೈಮ್ ಇವತ್ತು ದೇವಸ್ಥಾನಕ್ಕೆ ಬಂದಿರೋದಂತ ಹೇಳಿ. ಮೇಡಮ್, ಈಗ ಫಸ್ಟ್ ಟೈಮ್ ಬಂದಿದ್ದೀರಲ್ಲ, ನಿಮ್ಗೆ ಹೇಗನ್ಸು ದೇವಸ್ಥಾನ ನೋಡಿ? ದೇವಸ್ಥಾನ ನೋಡಿ ತುಂಬ ಸುಂದರ, ಖುಷಿ ಆಗುತ್ತೆ, ಆನಂದ ಸಹ ಆಗ್ತದೆ, ಭಕ್ತಿ ಸಹ ಬರುತ್ತೆ. ಯಾಕೆಂದ್ರೆ ಇಲ್ಲಿ ಅಲಂಕಾರ ನೋಡಿ ನಮಗೆ ತುಂಬ ಮನಸ್ಸಿಗೆ ಖುಷಿಯಾಗಿದೆ. ಎಂಟ್ರೆನ್ಸಲ್ಲೇ ನಮಗೆ ಮಂತ್ರ ಪಠನೆ, ಅದು ಕೇಳಿ ಮೈ ಜುಮ್ ಅಂತ ಆಗ್ತಾ ಇದೆ. ಇವತ್ತು ಎಲ್ಲ ಕಡೆ ಹೋದಾಗ ಸಹ ನಮಗೆ ಇದು ಚಂಡಿಕಾ ಯಾಗ ನಡೀತಾ ಉಂಟು. ಕಳೆದ ಸಲ ಸಹ ನಾವು ಲಲಿತ ಪಂಚಮಿಯ ದಿವಸವೇ ಒಂದು ಪ್ರವಾಸ ಅರೇಂಜ್ ಮಾಡಿದ್ದು, ಈ ಸಲ ಅದೇ ದಿವಸ ಸಿಕ್ಕಿತ್ತು. ಮುಂದಿನ ವರ್ಷ ಸಹ ನಮಗೆ ಅದೇ ದಿವಸ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ. ಹಾಗೆ ಎಲ್ಲರಿಗೂ, ಎಲ್ಲ ಕುಟುಂಬ ವರ್ಗದವರಿಗೂ, ಎಲ್ಲ ಜನರಿಗೂ, ಸಮಾಜದ ಜನರಿಗೂ ಒಳ್ಳೆಯದಾಗಲಿ, ರಾಜ್ಯದ ಜನರಿಗೆ, ದೇಶದ ಜನರಿಗೆ ಒಳ್ಳೆಯದಾಗಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥಿಸ್ತೇವೆ. ಇನ್ನು ಶರನ್ನವರಾತ್ರಿ ಹಬ್ಬದ ಸಂಭ್ರಮದಲ್ಲಿ ಶ್ರೀಚಕ್ರ ಪೀಠ ಸುರಪೂಜಿತೆ ಶ್ರೀ ದುರ್ಗಾ ಆದಿಶಕ್ತಿ ಕ್ಷೇತ್ರ ದೊಡ್ಡನಗುಡ್ಡೆಯಲ್ಲಿ ಸಂಭ್ರಮದ ನವರಾತ್ರಿ ಉತ್ಸವ ನಡೆಯುತ್ತದೆ. ಶ್ರೀ ಕುಬೇರಲಕ್ಷ್ಮಿ ಸಹಸ್ರನಾಮ ಹೋಮ, ಶ್ರೀ ಲಲಿತಾ ಸಹಸ್ರ ಕದಳಿಯಾಗ,
ಮತ್ತು ಶ್ರೀ ಕ್ಷೇತ್ರದ ವತಿಯಿಂದ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಚಂಡಿಕಾ ಯಾಗ ದಿನಂಪ್ರತಿ ಚಂಡಿಕಾ ಯಾಗ ದುರ್ಗಾ ನಮಸ್ಕಾರ ಪೂಜೆ ರಾತ್ರಿ ರಂಗಪೂಜೆ ಸಹಿತ ಕಲ್ಪೋಕ್ತ ಪೂಜೆ ಅನ್ನ ಸಂತರ್ಪಣೆ ಜರುಗುತ್ತದೆ ಒಟ್ಟಿನಲ್ಲಿ ನವರಾತ್ರಿ ಸಂಭ್ರಮ ಈ ಸನ್ನಿಧಿಯಲ್ಲಿ ಅತ್ಯಂತ ವೈಭವಯುತವಾಗಿ ನಡೆಯುತ್ತದೆ ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಕ್ಷೇತ್ರದ ಉಡುಪಿಯಲ್ಲೇ ಅತ್ಯಂತ ಹೆಸರುವಾಸಿಯಾಗಿರುವಂತಹ ಈ ಒಂದು ದೊಡ್ಡನಗುಡ್ಡೆಯ ದುರ್ಗಾ ಆದಿಶಕ್ತಿ ದೇವಿಯ ಸನ್ನಿಧಾನದಲ್ಲೇ ಇವತ್ತು ಶರನ್ನವರಾತ್ರಿಯ ಈ ಒಂದು ಪರ್ವಕಾಲದಲ್ಲಿ ನಡೆಯುತ್ತಾ ಇರುವಂತಹ ಅನೇಕ ಪೂಜಾ ವಿಧಿವಿಧಾನಗಳಿಗೆ ಅನೇಕ ಮಂದಿ ಭಕ್ತರು ಇಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ ನನಗನ್ಸತ್ತೆ ನಾನು ಕೂಡ ಈ ಕ್ಷೇತ್ರದ ಭಕ್ತೆ ಈ ಒಂದು ಕ್ಷೇತ್ರ ಇವತ್ತು ಇಷ್ಟು ಬೆಳಗ್ತಾ ಇದೆ ಅಂತ ಹೇಳಿದರೆ ಅದು ತಾಯಿಯ ಅನುಗ್ರಹದಿಂದ ಅಂತ ಹೇಳಲಿಕ್ಕೆ ನಾವೆಲ್ಲ ಸಂತೋಷ ಪಡ್ತೇವೆ ಮತ್ತು ಇದನ್ನು ಅನುಭವಿಸಿದ್ದೂ ಕೂಡ ನನ್ನಂತೆ ಅನೇಕ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಅವರ ಮನಸ್ಸಿನಲ್ಲಿ ಯಾವ ಭಾವನೆ ಅಥವಾ ಯಾವುದೇ ಒಂದು ತೊಂದರೆಗಳು ಇದ್ದಾಗ ಕೂಡ ತಾಯಿಯಲ್ಲಿ ವಿನಮ್ರವಾಗಿ ನಾವು ಬೇಡಿದಾಗ ಆಕೆ ಅದನ್ನು ನಮಗೆ ಕರುಣಿಸಿದ್ದಾಳೆ ಅದಲ್ಲದೆ ಇವತ್ತು ಕ್ಷೇತ್ರ ಇಷ್ಟು ಬೆಳಗ್ತಾ ಇದೆ ಅಂತ ಹೇಳಿದರೆ ಇಲ್ಲಿಯ ಗುರೂಜಿ ಶ್ರೀಯುತ ರಮಾನಂದ ಗುರೂಜಿಯವರು ಅವರು ನಡೆಸುತ್ತಿರುವಂತಹ ಸೇವೆ ಮತ್ತು ಇಲ್ಲಿಯ ಕಾರ್ಯದರ್ಶಿಯವರಾಗಿರುವಂತಹ ಕುಸುಮ ನಾಗರಾಜ್ ಮತ್ತು ಉಷಾಕ್ಕನವರ ಎಲ್ಲ ಸೇವೆಗಳು ಕೂಡ ನಮ್ಮೆಲ್ಲ ಭಕ್ತಾಭಿಗಳಿಗೆ ಆದರದ ಪ್ರೀತಿಯನ್ನು ತೋರಿಸಿ ಅನೇಕ ಭಕ್ತಾಭಿಮಾನಿಗಳು ಈ ಕ್ಷೇತ್ರಕ್ಕೆ ಬರುವಂತೆ ಆಗಿದೆ ಇವತ್ತು ಇಲ್ಲಿ ವಿಶೇಷ ಅಂತ ಹೇಳಿದರೆ ಇಲ್ಲಿಯ ಅನ್ನದಾನದಲ್ಲಿ ಬಫೆ ಸಿಸ್ಟಮ್ ಇಲ್ಲ ಎಷ್ಟೇ ಮಂದಿ ಭಕ್ತಾಭಿಮಾನಿಗಳು ಇಲ್ಲಿಗೆ ಆಗಮಿಸಿದರೂ ಕೂಡ ಇವತ್ತಿನ ನಮ್ಮ ಹಿಂದೂ ಸಂಸ್ಕೃತಿಯಂತೆ ಎಲೆಯಲ್ಲಿ ಊಟ ಮಾಡುವಂಥ ಒಂದು ಪದ್ಧತಿ ನಾವು ಈ ಕ್ಷೇತ್ರದಲ್ಲಿ ಕಾಣಬಹುದು ಮತ್ತೊಂದು ಕ್ಷೇತ್ರದ ವಿಶೇಷತೆ ಅಂತ ಹೇಳಿದರೆ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಯಾವುದೇ ಒಂದು ಉತ್ಸವಗಳು ನಡೆದಿದ್ದಾಗ ಕೂಡ ಈ ಕ್ಷೇತ್ರದಲ್ಲಿ ಒಂದು ನೃತ್ಯೆಯ ಸೇವೆ ತಾಯಿಗೆ ಅತ್ಯಂತ ಪ್ರೀತಿಯಾಗಿ ಸಮರ್ಪಣೆ ಆಗ್ತಾ ಇರುವುದನ್ನು ನಾವು ಕಾಣಿದ್ದೇವೆ ಅನೇಕ ಮಂದಿ ಇವತ್ತು ಭರತನಾಟ್ಯ ಅನ್ನುವುದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ಪ್ರತೀಕ ಈ ಒಂದು ಸಂಸ್ಕೃತಿ ಮತ್ತು ಸಂಸ್ಕಾರದ ಆಧಾರದಲ್ಲಿ ಇವತ್ತು ನಮ್ಮ ದೇವಸ್ಥಾನಗಳ ಮುಖಾಂತರ ಹಿಂದೂಗಳು ಅನೇಕ ಮಂದಿ ಇಲ್ಲಿ ಬರ್ತಾ ಇದ್ದಾರೆ ಮತ್ತು ಖಾಲಿ ಹಿಂದೂಗಳಿಗೆ ಮಾತ್ರ ಅಲ್ಲ ಈ ಪರಿಸರದ ಎಲ್ಲ ಭಕ್ತಾಭಿಮಾನಿಗಳು ಯಾವುದೇ ಒಂದು ಧರ್ಮ ಜಾತಿ ಭೇದವಿಲ್ಲದೆ ಇಲ್ಲಿ ಬಂದು ತಾಯಿಯ ಅನುಗ್ರಹಕ್ಕೆ ಅವರು ಪಾತ್ರರಾಗಿದ್ದಾರೆ ಇಲ್ಲಿ ನಡೆಸ್ತಾ ಇರುವಂಥ ಶಾಲೆ ಇರ್ಬೋದು ಅಥವಾ ಗುರೂಜಿಯವರು ಖಾಲಿ ನಮ್ಮ ಕರ್ನಾಟಕ ಮಾತ್ರ ಅಲ್ಲ ಅವರು ದೇಶ ವಿದೇಶಗಳಲ್ಲೂ ಕೂಡ ಅತ್ಯಂತ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ ಮತ್ತು ಅಲ್ಲಿ ಕೂಡ ಅನೇಕ ಭಕ್ತಾಭಿಮಾನಿಗಳನ್ನು ಅವರು ಹೊಂದಿದ್ದಾರೆ ನಾನು ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯ ಆಗಿರುವಾಗ ದೆಹಲಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಗುರೂಜಿಯವರಿಗೆ ಅನೇಕ ಭಕ್ತರುಗಳು ಇದ್ದರು ಮತ್ತು ನಮ್ಮ ದೆಹಲಿ ಕನ್ನಡ ಸಂಘದಿಂದ ಅನೇಕ ಪ್ರಶಸ್ತಿ ಮತ್ತು ಪದವಿಯನ್ನು ಅವರು ಪಡ್ಕೊಂಡಿದ್ದರು ಆದರೆ ಎಲ್ಲಿ ಹೋದರೂ ಕೂಡ ಸಾಮಾನ್ಯ ಒಂದು ವ್ಯಕ್ತಿಯಂತೆ ಅವರು ಕಾಣಿಸ್ತಾ ಇದ್ದಾರೆ ಮತ್ತು ತಾಯಿಯ ಅನುಗ್ರಹ ಏನೋ ಗೊತ್ತಿಲ್ಲ ಯಾರೇ ಇಲ್ಲಿ ಭಕ್ತರು ಬಂದಿದ್ದರೂ ಕೂಡ ಅವರ ಮನೋಕಾಮನೆ ಏನಿದೆ ಅವರ ಇಚ್ಛೆಗಳು ಏನಿದೆ ಅದನ್ನು ನೆರವೇರಿಸುವಂಥ ಒಂದು ಅದ್ಭುತವಾದ ಶಕ್ತಿ ಈ ಕ್ಷೇತ್ರದಲ್ಲಿ ಇದೆ ಅಂತ ಹೇಳಲಿಕ್ಕೆ ಒಬ್ಬ ಭಕ್ತಳಾಗಿ ನಾನು ಇಚ್ಛೆ ಪಡ್ತಾ ಇದ್ದೇನೆ ವೀಕ್ಷಕರೇ ಶ್ರೀದೇವಿ ಸಾನ್ನಿಧ್ಯ ಎಂಬ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ನಾವು ನಿಮಗೆ ದೊಡ್ಡನಗುಡ್ಡೆಯಲ್ಲಿರುವ ಶ್ರೀ ದುರ್ಗಾ ಆದಿಶಕ್ತಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಹೇಗೆ ನಡೆಯುತ್ತಿದೆ ಎಂಬುದನ್ನು ತೋರಿಸಿಕೊಟ್ವಿ ಪ್ರತಿ ವರ್ಷವೂ ಕೂಡ ಈ ದೇವಿಯ ಸನ್ನಿಧಿಯಲ್ಲಿ ನವರಾತ್ರಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ ಹಚ್ಚ ಹಸುರಿನ ಸುಂದರ ವಾತಾವರಣದಲ್ಲಿ ನೆಲೆಸಿರುವಂತಹ ಈ ತಾಯಿಯ ಸನ್ನಿಧಿಗೆ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ ಈ ಶುಭ ಸಂದರ್ಭದಲ್ಲಿ ದೇವಿಯು ನಿಮಗೆ ಆರೋಗ್ಯ ಆಯುಷ್ಯ ನೀಡಲಿ ಎಂದು ಹಾರೈಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸುತ್ತಿದ್ದೇವೆ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದೈಜಿವ 24x7